ಹೇ ಬ್ರೋ, ಹೇಗೋ ಇದ್ಯಾ? ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಸರ್ಪ್ರೈಸ್ ಮಾರಮ್ಮ ಡಿಸ್ಕೋ. ಹೆಂಗಿತ್ತು ನಮ್ ಡೋಸ್? ಸುಶಾಂತ್ ಬರೋ ವಿಷಯ ನಮ್ಗೆ ಮೊದ್ಲೇ ಗೊತ್ತಿತ್ತು. ನಿಮಗೆ ಸ್ವಲ್ಪ ಚಮಕ್ ಕೊಡೋಣ ಅಂತ ಸ್ವಲ್ಪ ಓವರ್ ಡೋಸ್ ಕೊಟ್ವಿ ಅಷ್ಟೇ. ಚಿಕ್ಕಪ್ಪನೇ ಇದನ್ನೆಲ್ಲ ಪ್ಲಾನ್ ಮಾಡಿದ್ದು. ಪಾಪ ಸಿದ್ಧಾರ್ಥ ಅವರು ಯಾರು ಬಂದಿದಾರೋ ಅಂತ ಟೆನ್ಷನ್ ಆಗ್ಬಿಟ್ಟಿದ್ರು ಅಲ್ವಾ ಸಿದ್ಧಾರ್ಥ ಅವರೇ? ಗೋವಿಂದಣ್ಣ ಏನಿದೆಲ್ಲ ಟೆನ್ಷನ್ ಕೊಟ್ಟು ಖುಷಿ ಕೊಡೋದಿದೆಯಲ್ಲ, ಅದರಲ್ಲಿ ಸಿಗೋ ಕಿಕ್ಕು ಬೇರೆ ಯಾವ್ದ್ರಲ್ಲೂ ಸಿಗಲ್ಲ. ಮತ್ತೆ ಬ್ರೋ ಹೇಗಿದ್ಯಾ? ನಾನ್ ಚೆನ್ನಾಗಿದ್ದೀನಿ ಕಣೋ, ನೀನ್ ಹೇಗಿದ್ಯಾ? ಎಷ್ಟು ದಿನ ಆಯ್ತು ನಿನ್ನ ನೋಡಿ. ಬ್ರೋ ನಾವು ಗೊತ್ತಲ್ಲ, ಆಲ್ವೇಸ್ ಬಿಂದಾಸ್. ಅಂಜು ಬರ್ಲಿಲ್ವಾ? ಅಯ್ಯೋ ದೇವ್ರೆ, ಅಳಿಯಂದ್ರೆ ಹೇಳಿದಾಗೆ ನಡೆದ್ರೆ ಇದರಿಂದ ಅವರಿಬ್ಬರಿಗೂ ತುಂಬಾ ದೊಡ್ಡ ಅನ್ಯಾಯ ಆಗುತ್ತೆ. ಅಂಜು ಅಳಿಯಂದ್ರನ್ನ ಬಿಟ್ಟು ಹೋದ್ರೆ ಅವಳ ಜೀವನದ ಮುಖ್ಯವಾದ ಭಾಗನೇ ಕಳ್ಕೊತಾಳೆ. ಇದಾಗ್ಬಾರ್ದು, ಇದ್ ನಡೆಯೋದಕ್ಕೆ ಬಿಡಬಾರ್ದು ದೇವ್ರೆ. ಕಾವ್ಯ, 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 ಕಾವ್ಯ ನೋಡ್ತಾ ಇದೀಯಾ? ಹೌದು ಗೋವಿಂದಣ್ಣ, ಉರುಮಲ್ ಹುಡುಕ್ದೆ ಕಾಣಿಸ್ತಾ ಇಲ್ಲ. ನಿಮ್ಗೆ ಏನಾದ್ರು ಗೊತ್ತಾ? ನೀವೇನಾದ್ರು ನೋಡಿದ್ರ? ಏ ಇಲ್ಲ ಸಿದ್ದು, ನೋಡಿಲ್ಲ. ಅಲ್ಲ ಈ ಪರಿಸ್ಥಿತಿಯಲ್ಲಿ ಅವಳು ಎಲ್ಲೋಗಕ್ ಸಾಧ್ಯ? ಇಲ್ಲೇ ಎಲ್ಲೋ ಇರ್ತಾಳೆ ಬಿಡು. ಅದಕ್ಕೆ ನೀನ್ ಯಾಕೆ ಟೆನ್ಷನ್ ಆಗ್ತಾ ಇದೀಯಾ? ಹಬ್ಬ ಹಬ್ಬ ಅಂದ್ರೆ ಬೆಂಗಳೂರು ಬಸ್ ಹತ್ಕೊಂಡು ಹೋಗಿರ್ತಾಳೆ. ಪ್ಲೀಸ್ ಗೋವಿಂದಣ್ಣ, ಇಂಥ ಟೈಮಲ್ಲಿ ತಮಾಷೆನಾ? ಅವಳಗ್ ಮತ್ತೆ ಏನ್ ಪ್ರಾಬ್ಲಮ್ ಆಗಿದ್ಯೋ ಅಂತ ಭಯ ಆಗ್ತಿದೆ. ನೀವ್ ನೋಡಿದ್ರೆ ತಮಾಷೆ ಮಾಡ್ತೀರಾ? ಗೊತ್ತಾಗೋಯ್ತಾ? ನೀನ್ ಗಾಬರಿ ಆಗಿರೋದನ್ನ ನೋಡಿದ್ರೆ ಗೊತ್ತಾಗುತ್ತೆ ನೀನ್ ಕಾವ್ಯನ್ ಎಷ್ಟು ಮಿಸ್ ಮಾಡ್ಕೋತಾ ಇದೀಯ ಅಂತ. ಒಂದು ಕ್ಷಣನೂ ಬಿಟ್ಟಿರಕ್ಕಾಗಲ್ಲಲ್ವಾ? ಕಾವ್ಯ ಎಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾಳೆ. ಬಾ ನೋಡಣ ಬಾ. ಕಾವ್ಯ, ಈಗ ನೆಮ್ಮದಿ ಆಯ್ತು. ಅಂಜಲಿ ಇಲ್ಲಿಗೆ ಹೇಗ್ ಬರ್ತಾಳೋ ನಾನು ನೋಡ್ತೀನಿ. ಬಂದ್ಬಿಟ್ಲಾ? ಬೀಗರು ಕಳ್ಸಲ್ಲ ಅಂತ ಹೇಳಿದ್ರಲ್ಲ. ಅಂಜು, ಅಪ್ಪ, ಅಂಜು, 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 ಎಲ್ಲಿದ್ಯಾ ಅಂಜು? ಅಂಜು, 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 ಎಲ್ಲಿದ್ಯಾ ಅಂಜು? ಅಂಜು, ಅಂಜು, ಎಲ್ಲಿದ್ಯಾ ಅಂಜು? ಅಂಜು, ಅಂಜು, ಎಲ್ಲಿದ್ಯಾ ನೀನು? ನನಗೆ ಕ್ಯೂರಿಯಾಸಿಟಿ ತಡ್ಕೊಳಕ್ ಆಗ್ತಿಲ್ಲ, ಬೇಗ ಬಾ ಅಂಜು, ನನ್ನನ್ನು ಸತಾಯಿಸ್ಬೇಡ. ತಾಯಿಗಳ ನಗುವಿಂದ ಭಾವಗಳ ಅನುಬಂಧ ಜೀವಗಳ ಬೆಸೆದ ಗಂಟಿದು ಸ್ನೇಹದ ನಿರ್ಮಲ ನಂಟೆದು ಜೊತೆಗೆ ಸಾಗೋ ಸಂಬಂಧ ಕಾವ್ಯಾಂಜಲಿ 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 ಹಾಡು ಮರಿಯ ಜೋಡಿ ಮುಲಿ
ಮೋರ್ ಹ್ಯಾಪಿ ರಿಟರ್ನ್ಸ್ ಆಫ್ ದ ಡೇ ಕಾವ್ಯ. ಇವತ್ತು ನನ್ನ ಮುದ್ದಾದ ಗೆಳತಿಯ ಬರ್ತಡೆ, ಅದಕ್ಕೆ ಈ ದಿನ ಅಷ್ಟೊಂದು ಸ್ಪೆಷಲ್ ಆಗಿರೋದು. 100 ವರ್ಷ ಹೀಗೆ ಖುಷಿ ಖುಷಿಯಾಗಿರು ಅಂಚು. ಹೆಸರಿನ ಸುವಾಲಿ ಹಾಡಿ ಜೋಳಿಗೆ ತುಂಬಮ್ಮ.